ಕುಂದಾಪುರದ ಜನತೆಗೆ ಒಂದು ಸಂತೋಷ ಸುದ್ದಿ. ಖ್ಯಾತ ಗಾಯಕಿ ತಲ್ಲೂರು ಕೋಣಿನ ಮನೆ ಸಾಕು ಪೂಜಾರ್ತಿ ಅವರಿಂದ ಸೋಬನದ ಈ ಒಂದು ಪದ್ಯವನ್ನು ನೀವು ಕೇಳಬೇಕೀಗ. ಅಲ್ಲದೆ ನೀವು ಮೊಬೈಲ್ನಲ್ಲಿ ಇದನ್ನು ಇಟ್ಕೊಂಡ್ರೆ ತುಂಬ ಒಳ್ಳೆಯದು. ಮುಂದಿನ ಜನಾಂಗಕ್ಕಾಗಿ ಈ ಒಂದು ಪದ್ಯ ನಿಮಗೆ ಸಿಗಲಿಕ್ಕಿಲ್ಲ. ಈಗ ಗಾಯಕಿ ಅವರಿಂದ ಈ ಒಂದು ಸೋಬಾನಿ ಹಾಡು. ಹಾಸ ಕಲ್ಲಿನ ಮೇಲೆ ವಾಸವಾಗಿರು ಸ್ವಾಮಿ ಸಾಸಿರು ನಾಮ ಆದ ಒಡೆಯಾಗೆ ಸಾಸಿರು ನಾಮದ ಒಡೆಯ ವೆಂಕಟಪತಿಗೆ ಸುಶಿಗ ದಾರತಿಯ ಬೆಳಗೀರೆ ಸೋಬಾನೆ ನಂದ ಗೋಕುಲದೊಳಾಡುವ ನಂದ ಗೋಪಿಯ ಕಂದ ಬಂದು ಮಧುರೆಯೊಳು ಮಾವ ಕಂಸನ ಕೊಂದು ಮಂದರದ ಗೋವಿಂದ ಗೋಪಾಲಗೆ ಕುಂದನ ದಾರೋತಿಯ ಬೇಳಗೀರೆ ಸೋಬಾನೆ ಜಲಜಾಕ್ಷಿಯರೆಲ್ಲ ಕೂಡಿ ಜಲ ಕ್ರೀಡೆಯ ತೊಡಗಿದ ಸಮಯದೊಳು ಉಡುವ ವಸ್ತ್ರವನ್ನು ಕದ್ದು ಕಡಹದ ಮರವೇರಿ ಹುಡುಕ ಮಾಡುವ ನಮ್ಮ ಒಡೆಯ ಶ್ರೀಕೃಷ್ಣಯ್ಯಗೆ ಜಾಣ್ಯಾರಾರೋತಿಯ ಬೇಳಗೀರೆ ಕುಂಕುಮ ಕಸ್ತೂರಿ ಪರಿಪರಿಣಾಮವೋ ಶಂಖ ಚಕ್ರವನೆ ಪಿಡಿದ ನಮ್ಮ ವಾಸುದೇವನಿಗೆ ವನಿತೆ ಶ್ರೀಲಕ್ಷ್ಮಿಗೆ ಕುಂಕುಮದಾರತಿಯ ಬೇಳಗೀರೆ ಸೋಬಾನೆ ಕಾಶಿ ಪೀತಾಂಬರ ಕೈಯಲ್ಲಿ ಕೊಳಲು ಪೋಷಿದ ಶ್ರೀಗಂಧ ಮೈಯೊಳು ಪರಿಮಳ ಲೇಸಾಗಿ ಪದ್ಮಹಾವಿಗೆಯನ್ನು ಧರಿಸಿದ ನಮ್ಮ ವಾಸುದೇವನಿಗೆ ವನಿತೆ ಶ್ರೀಲಕ್ಷ್ಮಿಗೆ ಬಾಸಿಂಗದಾರತಿಯ ಬೇಳಗೀರೆ ಸೋಬಾನೆ ಲಾರತಿಲೆತ್ತಿ ಲಾರೇಳೆಗಳಿಗೆ ಅದೋ ನಾರರ ಮಣಿ ತೋಳೆ ಬಳಲೇದೋ ನಾರ್ಯರ ಮಣಿ ತೋಳೆ ಬಳಲಿದ ಬೊದ್ದಂತರ ಲೆತ್ತಿ ದಾರತಿಯ ಲೀಳ ಲೆತ್ತಿ ದಾರತಿಯ ಮೊತ್ತಿನ ಗದ್ದೆಗೆ ಲಲಿಚೆ ಮೊತ್ತ ಇದರ ಶಾಸೇಳಿಡ ಬನ್ನೆ ಮೊತ್ತೈದರ ಶಾಸಿ ಲೀಡ ಬನ್ನಿ ಲಾ ಶಾಸಿ ಬೆಂಟೋಗೆ ಸಲಲೇಗಿರಿ ಮ್ಯಾಲೋ ಗೆಂಟೋಗೆ ಸಲ್ಲೆ ಗಿರಿ ಮ್ಯಾನ ಲಾ ಶಾಸಿ ಮೊತ್ತೋಗೆ ಸಲಲೇ ಮುಡಿ ಮ್ಯಾಲೋ ಮೊತ್ತೋಗೆ ಸಲ್ಲೆ ಮುಡಿ ಮ್ಯಾಲ ಲಾ ಶಾಸಿ ಲೇ ಸೋಗಿ ಸಲಲೇ ನೇ ಸಾಲೇಗೋ ಸೋಬಾನೆ ಧನ್ಯವಾದಗಳು ಸಾಕು ಪೂಜಾರ್ತಿ ಅವರೇ.